ದರ್ಬಾರಕ್ಕೆ ಮುಕ್ತಾಯಾಡುವುದು ಶತಸಿದ್ಧ. ನಿನ್ನ ಕಾನೂನಿನ ಕವಚವನ್ನು ಕಟ್ಟಿ ಮುರಿದು ನಿನ್ನ ಚಕ್ರವ್ಯೂಹ ಕೋಟೆಯನ್ನೇ ಭೇದಿಸಿ ಜನರಿಗೋಸ್ಕರ ಜನನಾಯಕನಾಗಿರುವ ನಿನ್ನ ಕಪಟ ವೇಷವನ್ನು ಇದೇ ಜನಬಲದಿಂದ ಕೆಳಗಿಳಿಸಿ ನನ್ನ ಇತಿಹಾಸವನ್ನೇ ಚರಿತ್ರೆಯ ಪುಟದಲ್ಲಿ ಬರೆಯುವಂತೆ ಮಾಡದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ. ಮತ್ತೇನು ಗೆಳೆಯ? ಬರಬೇಕು ಆಗ್ಬೇಕು. ನಾಗಾರ್ಜುನ, ನಿನಗೆ ನಾನು ಹುಚ್ಚಿಗೆ ಚಿಡ್ತಿದ್ಯಾ? ಹಿಂದೊಮ್ಮೆ ನನ್ನ ಬಲಾತ್ಕಾರ ಮಾಡಲು ಬಂದ ಪಾಪಿ ನೀನು. ಅಂಥವನನ್ನ ನೀನು ತಪ್ಕೊಳ್ತಾ ಇದೆಯಲ್ಲ, ನಿನಗೇನು ಹುಚ್ಚಿಗೆ ಚಿಡ್ತಿಲ್ಲ ತಾನೇ? ನಿನ್ನನ್ನು ಬಲಾತ್ಕಾರ ಮಾಡುವಷ್ಟು ಕಟುಕನಲ್ಲ ಪ್ರೇಮನ. ಆ ನಿನ್ನ ಅಣ್ಣ ಮಾಡಿದ ಅನ್ಯಾಯ, ಅತ್ಯಾಚಾರ, ಮೋಸ ವಂಚನೆಗೆ ಪ್ರತಿಯಾಗಿ ಸಿಡಿಲು ಮರಿಯಾಗಿ ಗುಡುಗು ಹೊಡೆದ ಒಂದು ನಿನ್ನನ್ನು ಕೆಣಕಿದ್ದೆ ಅಷ್ಟೇ. ಪ್ರೇಮ, ಪ್ರಾಣಕ್ಕೆ ಪ್ರಾಣ ಕೊಡುವ ನನ್ನ ಗೆಳೆಯ ಅಂದು ಏನೋ ತಿಳಿಯದೆ ತಪ್ಪು ಮಾಡಿಬಿಟ್ಟಿದ್ದಾನೆ. ಆದರೆ ಅದನ್ನು ಇಲ್ಲಿಗೆ ಮರೆತಿದ್ದ ಪ್ರೇಮ. ನನ್ನ ಆಪ್ತ ಸ್ನೇಹಿತ ಎಂತವನನ್ನೋದು ನನಗೆ ಚೆನ್ನಾಗಿ ಗೊತ್ತು. ಒಳ್ಳೆಯ ಮನಸ್ಸಿನ ಹುಡುಗನನ್ನು ಕ್ಷಮಿಸಿಬಿಡು. ಇನ್ನು ಒಂದು ಸಾರಿ ಇಂತಹ ಘಟನೆ ನಡೆದುಕೊಂಡಂತೆ ನಾನು ನೋಡ್ಕೊಳ್ತೀನಿ, ಸರಿನಾ? ನೋಡಿದಾಗ ಇನ್ನೆಂದು ಯಾವ ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರ ಮಾಡೋದಿಲ್ಲ ಅಂತ ಮಾತು ಕೊಟ್ರೆ ಮಾತ್ರ ಇವನನ್ನ ನಾನು ಕ್ಷಮಿಸ್ತೀನಿ, ಇಲ್ಲವಾದ್ರೆ ಇಲ್ಲ. ಪ್ರೇಮ ಪ್ರೇಮ ಮನುಷ್ಯ ಎಡವುದು ಸಹಜ. ಈ ಗಜೇಂದ್ರ ಒಮ್ಮೆ ಮಾತು ಕೊಟ್ಟರೆ ಮುಗೀತು. ಜನ್ಮ ಹೋದರೂ ಮಾತು ತಪ್ಪುವುದಿಲ್ಲ. ಭಾಷೆ ತೆಗೆದುಕೋ ಪ್ರೇಮ. ನಾಗ ಪ್ರೇಮ, ನಾವು ಒಟ್ಟಾಗಿರುವ ವಿಷಯ ಯಾರಿಗೂ ತಿಳಿಯಬಾರದು. ಗೊತ್ತವಾಗಿದ್ದು ಗರ್ಜನೆ ಮಾಡಿ ಜಯ ಸಾಧಿಸೋಣ. ಹಾಗೆ ಆಗಿ ನೀವು ಹೇಳಿದ ಹಾಗೆ ನಾವು ಮೂವರು ಸೇರಿ ಆ ಆಗರ್ಭ ಶ್ರೀಮಂತರ ಮೋಸ ವಂಚನೆಯನ್ನ ಆದಷ್ಟು ಬೇಗ ಬಯಲಿಗೆಲ್ಲಿನ. ನೋಡಿದಾಗ ನಾಳೆ ಚಕ್ಕಡಿ ಸ್ಪರ್ಧೆ ಇದೆ. ಆ ಸ್ಪರ್ಧೆಯಲ್ಲಿ ನೀನೇ ಗೆಲ್ಲಬೇಕು, ಅರ್ಥ ಆಯ್ತು? ಪ್ರೇಮ, ಶ್ರೀ ಆದಿಶಕ್ತಿಯ ಕೃಪಾಶ್ರೀವಾದ ನನ್ನ ಬೇನೆ ಇದ್ದರೆ ಪ್ರೇಮ, ಆ ದೇವಿ ಆದಿಶಕ್ತಿಯ ಕೃಪಾಶ್ರೀವಾದ ನನ್ನ ಮೇಲಿದ್ದರೆ ಜಯ ಯಾವತ್ತು ನನ್ನ ಬೆನ್ನ ಹಿಂದಿನ ಪ್ರೇಮ, ನನ್ನ ಬೆನ್ನ ಹಿಂದೆ. ಆದರೆ ನನಗೆ ವೈರಿಯಾಗಿ ಕಾಡುತ್ತಿರುವ ಒಬ್ಬನೇ ಆ ನಿಮ್ಮ ಅಣ್ಣ ನರಸಿಂಹ. ಗೆಳೆಯ ನಾಗ, ನೀನು ಯಾರಿಗೂ ಯಾವುದಕ್ಕೂ ಹೆದರಬೇಡ. ನಾನಿದ್ದೇನೆ. ಧೈರ್ಯವೇ ಸರ್ವಸ್ವ ಸಾಧನ. ಊರಮ್ಮ ದೇವಿಯ ದಯ ನಮ್ಮ ಮೇಲೆ ಇರುವವರೆಗೂ ನಮ್ಮನ್ನು ಯಾರು ಏನು ಮಾಡುವುದಿಲ್ಲ, ಮಾಡಕ್ಕಾಗುವುದೂ ಇಲ್ಲ. ನಾಗ, ನನಗೆ ಬೇರೆ ಕಡೆ ಕೆಲಸವಿದೆ, ನಾವಿನ್ನು ಹೋಗಿ ಬರುತ್ತೇನೆ. ಹೌದು ಗೆಳೆಯ, ನಮ್ಮ ಮೇಲೆ ಸೇಡಿಟ್ಟ ಸುಳೆ ಮಕ್ಕಳನ್ನು ಸ್ವರ್ಗದಲ್ಲ ನರಕದಾಗ ಪ್ರೇಮ, ನಡಿ ಹೋಗೋಣ. ಅಕ್ಕ ನೋಡ್ಬಾ